ಇನ್ನೂ ಅಣ್ಣಂದ್ರು ಬರ್ಲೇ ಇಲ್ವಲ್ಲ? ಬರ್ತಾರೆ ನಿಲ್ಲಮ್ಮ. ನಿನ್ನ ಅಣ್ಣಂದ್ರೆ ಏನು ಚಿಕ್ಕವ್ರು ಎಲ್ಲಾದ್ರೂ ಹೋಗಿ ತಪ್ಪಿಸ್ಕೊಳ್ಳಕ್ಕೆ ಹೀಗೆ ಬರ್ತಾ ನಿಲ್ಲು. ಹೌದು, ಮತ್ತೆ ಬಂದೇ ಬಿಟ್ರು. ನನಗೆ ನನ್ನ ಅಣ್ಣಂದ್ರು ಸಣ್ಣರಲ್ವಾ? ಅದ ಅದೋ ಅಲ್ಲಿ ನೋಡೋಣ, ನಮ್ಮ ಹೊಲದಲ್ಲಿ ಆ ಹಕ್ಕಿಗಳು ಅದೆಷ್ಟು ಸುಂದರವಾಗಿ ಹಾರಾಡ್ತಾ ಇದೆ ಅಂತ. ಅಮ್ಮ ತಂಗಿ, ಆ ಹಕ್ಕಿಗಳು ತಿಂದುಂಡ ಮೇಲೆ ಮಾಯಿ ರೈತರಿಗೆ ಇರಲಿ. ಇವತ್ತು ಎಳ್ಳಮ್ಮಾಸೆ, ಎಲ್ಲರೂ ಸಿಹಿ ಹಂಚ್ಕೊಳ್ತಾನ ಅಲ್ಲವೇ ತಂಗಿ? ಹಲೋ ಅಣ್ಣ, ನೀವು ಶ್ರಮ ಪಟ್ಟು ದುಡಿದು ಅಣ್ಣ ಹಾಕದಿದ್ದರೆ ನಾವೆಲ್ಲ ಉಪವಾಸ ಬೀಳಬೇಕಾಗಿತ್ತಲ್ಲ. ನಾವೆಲ್ಲ ಉಪವಾಸ ತಂಗಿ ಸಾರ್ದ 3 ಗಂಟೆಗೆ ಎದ್ದು ಇಷ್ಟೊಂದು ಬುತ್ತಿ ನೀವು ಹತ್ತಿಕೊಂಡು ಓದ್ತಿದ್ದೀರಲ್ಲ, ಇದನ್ನೆಲ್ಲ ನೋಡ್ತಿದ್ರಮ್ಮ ನಮ್ಮ ಬಂಗಾರ ಕೇಳಮ್ಮ, ನಮ್ಮ ಬಾಳು ಬಂಗಾರ. ಅತ್ತಿಗೆ ದುಡ್ಡು ಕೊಟ್ಟು ಮಾತ್ರಕ್ಕೆ ಹೊತ್ತು ಬಂದಂತೆ ಹೋಗೋದನ್ನು ಮಾತ್ರ ಮರಿಬಾರ್ದು ಅತ್ತಿಗೆ. ಹೌದಪ್ಪ, ಒಂದೊಂದು ಕ್ಷಣವೂ ನಮ್ಮ ಬಾಳಿನಲ್ಲಿ ಒಂದು ಬಂಗಾರದ ಕಣಿಗಳಿದ್ದಂತೆ. ನಮ್ಮ ಬಾಳಿನಲ್ಲಿ ಎಷ್ಟೊಂದು ಉಲ್ಲಾಸ, ಎಷ್ಟೊಂದು ಸಂತೋಷ ಅಲ್ವೇ? ಹಾಗೆ ಮೊದಲು ಜರಗ ಚೆಲ್ಲಿ, ಆಮೇಲೆ ಅಣ್ಣನ ಮುಖ ನೋಡ್ತಾ ಹಾಗೆ ನಿಲ್ಲೋದಂತೆ. ಹೌದು ಮರ, ಮೊದಲು ಚೆರಗ ಚೆಲ್ಲಿ. ನಮಗೆ ಹೊಟ್ಟೆ ತುಂಬಾ ಹಸ್ತತೆ. ಯಾಕೋ ಸುರೇಂದ್ರ? ಮರ ಯಾಕೋ ನನ್ನ ಕಣ್ಣು ತಿರುಗಾಡ್ತಿದ್ದಾವೆ. ಅಮ್ಮ ಭೂಮಾತೆ ಹಸಿರು ಹೊನ್ನದ ಹೊದಿಕೆಯನ್ನುತ್ತೋ ನಿಸರ್ಗದವೇ ಮಳೆಯಲ್ಲಿ ನಿಲುಗುತ್ತಿರುವ ಮನಸ್ಸೋತಿದೆ ಅಮ್ಮ, ಮನಸ್ಸೋತಿದೆ. ಕಣ್ಣಿಗೆ ಕಣ್ಗೊಳಿಸುತ್ತದೆ ನಿನ್ನ ರೂಪ. ಹಸಿರು ಹೊನ್ನದ ಹೊದಿಕೆಯನ್ನುಟ್ಟು ನಿಸರ್ಗದವೇ ಮಡಿಲಲ್ಲಿ ಮಿನುಗುತ್ತಿರುವ ನಿನ್ನ ರೂಪ ನೋಡಿ ತೋರಿಸಿಕೊಂಡಿದೆ ಅಮ್ಮ, ಮನಸ್ಸೋತಿದೆ. ಕಣ್ಣಿಗೆ ಕಂಗೊಳಿಸುತ್ತ ನಿನ್ನ ರೂಪ ನೋಡಿ ದಿಕ್ಕುಕೊಂಡಿದ್ದೀನಮ್ಮ, ದಿಕ್ಕುಕೊಂಡಿದ್ದೇನೆ. ತಾಯಿ, ನಾವು ರೈತನ ಮಕ್ಕಳು. ಇಂದು ಎಳ್ಳಮ್ಮಾಸೆ, ಎಲ್ಲ ಭೂತಾಯಿಯ ಮಕ್ಕಳಿಗೆ ಸಿಹಿ ಹಂಚಿಕೊಳ್ಳುದಿನಮ್ಮ, ಸಿಹಿ ಹಂಚಿಕೊಳ್ಳುದಿನ. ಅಮ್ಮ, ನಿನ್ನ ಶೃಂಗಾರ ನೋಡಿ ನನಗೆ ಅಕ್ಕರೆ ಉಚ್ಚ ಹರಿತಾ ಇದೆ ಅಮ್ಮ, ಅಕ್ಕರೆ ಉಚ್ಚ ಹರಿತಾ ಇದೆ. ಅಮ್ಮ, ನೀನು ಸಾಮಾನ್ಯಲ್ಲ ತಾಯಿ, ನೀನು ಸಾಮಾನ್ಯವಲ್ಲ. ಎಲ್ಲ ಜೀವರಾಶಿಗಳಿಗೆ ಅನ್ನ ಹಾಕಿದ ಪುಣ್ಯದಾತಿ ಅಮ್ಮ, ನೀನು ಪುಣ್ಯದಾತೆ. ಅಮ್ಮ, ಈ ನಿನ್ನ ಕೃಪಾ ಕಟಾಕ್ಷ ಸದಾ ಈ ನಿನ್ನ ಮಕ್ಕಳ ಮೇಲೆ ಇರಲೆಂದು ಬೇಡಿಕೆ ಅಮ್ಮ, ಈ ಮಕ್ಕಳ ಬೇಡಿಕೆ. ಈ ನನ್ನ ತಮ್ಮಂದಿರು ನನ್ನ ಮುದ್ದಾದ ತಂಗಿಯನ್ನು ನೋಡಿ ನನಗಿಂತ ಭಾಗ್ಯವಂತರು ಇನ್ಯಾರಿದ್ದಾರೋ ಎಂದನಿಸುತ್ತ ನನಗೆ. ನೀವು ಹೇಳುತ್ತಿರುವ ಮಾತನ್ನು ನೋಡಿದ್ರೆ ಸ್ವರ್ಗವೇ ನಮ್ಮ ಹತ್ತಿರ ಬಂದಿದೆ ಅಂತ ಅನಿಸ್ತಾ ಇದೆ ನನಗೆ. ಮೊದಲು ಚೆರಗ ಚೆಲ್ಲರು ಬರ, ನಮಗೆ ಹೊಟ್ಟೆ ತುಂಬಾ ಹಸುತ್ತದೆ. ನೋಡಿ, ಪೂಜೆ ಮಾಡೋರಿಗೆ ಸಮಾಧಾನ ಇಲ್ಲ. ಆದ್ರೆ ಬಾರಮ್ಮ, ಇಬ್ಬರು ಸರಿ ನಮ್ಮ ಹೊಟ್ಟೆ ಹಂಗ ಐತಲ್ಲ, ನಮ್ಮ ಅಣ್ಣ ಬಹಳ ಚಂದ ಹೊಡುತ್ತಾನೆ, ಆಮೇಲೆ ಉತ್ತರ
ಕುಡಿಯೋದಕ್ಕೆ ನೀರಿಲ್ಲ, ನಾನು ಹೋಗಿ ನೀರು ತೆಗೆದುಕೊಂಡು ಬರ್ತೀನಿ. ಅಣ್ಣ ಒಂದು ಹಾಡನ್ನು ಹಾಡೋಣ. ಏನು ತಮ್ಮಂದಿರ ಏನು ಈಗ ಅರ್ಧ ವಯಸ್ಸಾಯ್ತು, ನಾನು ಹಾಡಿ ಕುಡಿಬೇಕ ಈಗ? ಇಲ್ಲ ನೀವು ತುಂಬಾ ಚೆನ್ನಾಗಿ ಹಾಡ್ತೆ, ಹಾಡನ್ನು ಹಾಡೋಣ. ಹೌದು ಅಣ್ಣ, ನನಗೋಸ್ಕರವಾದ್ರೂ ನೀನು ಹಾಡು ಕುಣಿಲೇಬೇಕು ಅಣ್ಣ. ಆದ್ರೆ ನೀವಾದ್ರೂ ಅಷ್ಟೇ, ಇಬ್ಬರು ಸೇರಿ ಒಟ್ಟಿಗೆ ಹಾಡಬಾರ್ದೆ? ನೀನು ನಮ್ಮ ಜೊತೆ ಹಾಡಿದ್ರೆ ತುಂಬಾ ಚೆನ್ನಾಗಿರತ್ತೆ. ಆಯ್ತು ಅದಕ್ಕೆ ನಿಮ್ ಇಷ್ಟದಂತೆ ಆಗ್ಲಿ, ಎಲ್ಲರೂ ಸೇರಿ ಒಟ್ಟಿಗೆ ಹಾಡಿ ನಲಿಯೋಣ.
ನಾನು ತೆಗೆದುಕೊಂಡು ಬರ್ತಾನೆ ಬಾ. ಈ ಸಾಗ ಅವನು ಬಾಯಿ ಒಂದು ನೀರನ್ನು ಒಂದು ತೆಗೆದುಕೊಂಡು ಅಣ್ಣ ನೀನು ಬೇಡ ನಾನೇ ಹೋಗಿ ನೀರು ತೆಗೆದುಕೊಂಡು ಬರ್ತೇನೆ, ಕೊಡಿ. ಏ ಬೇಡಮ್ಮ, ನಿಮ್ಮ ಅಣ್ಣನವರು ಹೋಗಿ ನೀರು ತೆಗೆದುಕೊಂಡು ಬರ್ತಾರೆ, ಮೊದಲು ಕೊಡ ಅವ್ರ ಕೈಯಲ್ಲಿ. ಇಲ್ಲ, ನಾನು ಹೇಳಿದ್ಮೇಲೆ ಮುಗಿದೋಯ್ತು, ನಾನೇ ನೀರು ತೆಗೆದುಕೊಂಡು ಬರ್ತೇನೆ. ಅಪ್ಪ ಹೊಸತಾಗ ನಾವು ಬಾಳ ಚಿಕ್ಕವರಮ್ಮ, ನಾವು ಬಾಳ ಚಿಕ್ಕವರು. ಅವರ ಜಾಗದಾಗ ಈ ನನ್ನ ಹಿರಿಯಾದ ಅತ್ತಿಗೆ ನಮ್ಮನ್ನೆಲ್ಲ ಸಾಕಿ ತಲುವುದರಮ್ಮ, ಸಾಕಿ